ಈ ಹಿಂದಿನ ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆಗಳಲ್ಲಿ ಕೇಳಲಾಗಿರುವ ವಿರುದ್ಧಾರ್ಥಕ ಪದಗಳು: ಅಂತರ್ವಾಣಿ, ಬಹಿರ್ವಾಣಿ, ಕನಿಷ್ಠ, ಗರಿಷ್ಠ, ನಲಿವು, ನೋವು, ಸೊರಗು, ಸೊಕ್ಕು, ಅರಳು, ಮುದುಡು, ಮಿಲನ, ವಿಚ್ಛೇದನ, ಪಕ್ಷಪಾತ, ನಿಷ್ಪಕ್ಷಪಾತ, ವೃದ್ಧಿ, ಕ್ಷಯ, ಸಹಜ, ಕೃತಕ, ಸಾತ್ವಿಕ, ತಾಮಸ, ವಿಜೇತ, ಪರಾಜಿತ, ಶೀತಲ, ದಗ್ಧ, ಮೂಲೋತ್ಪಾಟನ, ಪ್ರತಿಷ್ಠಾಪನ, ಕ್ಷುಧೆ, ಸಂತೃಪ್ತಿ, ಯಾಚಕ, ದಾನಿ, ಸುಶ್ರಾವ್ಯ, ಕರ್ಕಶ, ಊರ್ಧ್ವಮುಖ, ಅಧೋಮುಖ, ಸಮಷ್ಟಿ, ವೇಷ್ಟಿ, ಪ್ರಾಚೀನ, ಅರ್ವಾಚೀನ, ಉದ್ದ, ಮೋಟ, ಆದರ, ಅನಾದರ, ಪಂಡಿತ, ಪಾಮರ, ಉದಕ, ಅಗ್ನಿ, ತಿರೆ, ಆಕಾಶ, ಸೊಲಪು, ಗಂಭೀರ, ಪರ್ಣ, ಅಪರ್ಣ, ಮುಂಚು, ಹಿಂಚು, ಉಕ್ತ, ನಿರುಕ್ತ, ಇಂಬೆಳಕು, ನಿರ್ಬೆಳಕು, ಅಂತಿಕ, ದೂರ, ಭೂ ಇಷ್ಟ, ಕನಿಷ್ಠ, ಕಲಿ, ಹೇಡಿ, ತೆಂಕಣ, ಬಡಗಣ, ಮಾನವ, ದಾನವ, ಸುವಿಖ್ಯಾತಿ, ಕುವಿಖ್ಯಾತಿ, ಆಸ್ತಿಕ, ನಾಸ್ತಿಕ, ಜಾತ, ಅಜಾತ, ಮತ್ಸರ, ನಿರ್ಮತ್ಸರ, ಸಂಧ್ಯಾಕಾಲ, ಪ್ರಾತಃಕಾಲ, ಕೃತಜ್ಞ, ಕೃತಜ್ಞ, ದುರ್ಬಲ, ಸಬಲ, ಜಾತ, ಅಜಾತ, ಸ್ವದೇಶಿ, ವಿದೇಶಿ, ಬೀಳು, ಏಳು, ರಚನೆ, ನಿರಚನೆ, ಲೌಕಿಕ, ಅಲೌಕಿಕ, ಜ್ಞಾನ, ಅಜ್ಞಾನ, ಕ್ರೂರ, ಸಾಧು, ಕೊನೆ, ಮೊದಲು, ಕನಸು, ನನಸು, ಸುಖ, ದುಃಖ, ಕಠಿಣ, ಸರಳ, ಕೂಡಿಸು, ಕಳೆ, ಕೃತಕ, ಸಹಜ, ಸಿಹಿ, ಕಹಿ, ಕತ್ತಲು, ಬೆಳಕು, ಖಂಡ, ಅಖಂಡ, ಖ್ಯಾತಿ, ಅಪಖ್ಯಾತಿ, ಗೌರವ, ಅಗೌರವ, ಗಮ್ಯ, ಅಗಮ್ಯ, ಜಾಗ್ರತೆ, ಅಜಾಗ್ರತೆ, ನಿಶ್ಚಿತ, ಅನಿಶ್ಚಿತ, ಸಕಾಲ, ಅಕಾಲ, ನಶ್ವರ, ಶಾಶ್ವತ.